ತರಂಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬರೀ ವೀಕ್ಷಕರೇ, ಈ ಹೊತ್ತಿನ ಪ್ರಮುಖ ಸುದ್ದಿಗಳೇನೇನಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. UH-3H ಹೆಲಿಕಾಪ್ಟರ್, ಈ ಹೆಲಿಕಾಪ್ಟರ್ ನ ಹೆಸರು ಕೇಳ್ತಾ ಇದ್ದಂತೆ ನಮಗೆಲ್ಲ ನೆನಪಾಗೋದು, ಇದು ನೌಕಾಪಡೆಯ ಹಲವಾರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಂತಹ ಹೆಲಿಕಾಪ್ಟರ್ಗಳು ಅಂತ. ಇನ್ನು ಇದನ್ನ ವಿಜಯಪುರದ ಸೈನಿಕ ಶಾಲೆಯಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ ಅಂತೆ. ಇನ್ನು ಇದಕ್ಕೆ ಚಾಲನೆ ಕೊಟ್ಟದ್ದು ನೌಕಾಪಡೆಯ ಉಪಮುಖ್ಯಸ್ಥರಾಗಿರುವಂತಹ ಕೃಷ್ಣ ಸ್ವಾಮಿನಾಥನ್ ರವರು. ಇನ್ನು ಅವರು ಮಾತನಾಡ್ತಾ ಹೇಳ್ತಾರೆ, ವಿಜಯಪುರದ ಸೈನಿಕ ಶಾಲೆಯಲ್ಲಿ ಇದನ್ನ ಸ್ಥಾಪನೆ ಮಾಡಿರೋದು ಒಂದು ಹೆಮ್ಮೆಯ ಮತ್ತು ಗೌರವಾನ್ವಿತ ವಿಚಾರ ಅಂತ ಹೇಳಿ. ಬನ್ನಿ ಹಾಗಾದ್ರೆ, ಮತ್ತೆ ಕಾರ್ಯಕ್ರಮ ಯಾವ ರೀತಿ ನಡೀತು, ಹೆಲಿಕಾಪ್ಟರ್ ಯಾವ ರೀತಿ ಇದೆ, ಜನ ಯಾವ ರೀತಿ ಸಂಭ್ರಮಿಸ್ತಾ ಇದ್ದಾರೆ ನೋಡೋಣ. General, please smile. Sorry, ladies and gentlemen, please smile. Yes. Smiles, everybody. Thank you.
इसको यूएस क्रिएशन कहते हैं। हाल में ही इसको हमने इंडियन नेवी से डीकमीशन किया है। जब भी हम ऐसे एयरक्राफ्ट डीकमीशन करते हैं समझते हैं कि कोई भी पब्लिक प्लेस में ही उसको एग्जिबिट डालें तो उससे काफ़ी पब्लिक को नेवी के बारे में पता चलता है, नेवी क्या करता है, क्यों करता है, जो करते हैं। और हमेशा ही भारतीय नौसेना का ये प्रयास रहा है कि जहाँ तक भी हो सकता है, जहाँ तक भी संभव है, एक नेवी का एग्जिबिट कोई पब्लिक प्लेस में नहीं, ताकि पब्लिक को नेवी के बारे में और ज्ञात हो। ये साइंस स्कूल बीजापुर है, जो एक साइंस स्कूल है, यहाँ के लोग कोशिश करते हैं कि भारतीय सेनाओं में, भारतीय नौसेना, थलसेना और वायुसेना में ऐसे लोग आते हैं, पेरेंट्स आते हैं, स्टूडेंट्स आते हैं, उनके रिलेटेड। उम्मीद यही है कि वो लोग इस एयरक्राफ्ट को देख करके उनको प्रेरणा मिलेगी कि इंडियन आर्म फोर्सेज में ज्वाइन करें, इंडियन आर्म फोर्सेज को सपोर्ट करें और इसको देख के उनको ये सेवा के काम में इस उद्देश्य से हम देश कर रहे हैं। बहुत ही ग्रेटफुल कि इंडियन नेवी ने इस एक्टिविटी को साइंस को पूछा दिया है। ओके, थैंक यू। कैप्टन रवि पाटिल है, इंडियन नेवी में थे हम, 35 ईयर्स सर्विस किया है। आज हम हमारे बैचमेट वाइस एडमिरल स्वामीनाथन, कृष्णा स्वामीनाथन जो है, यहाँ पे सैनिक स्कूल में एक चॉपर इंस्टॉल कराया है, इसका नाम है UHTH। ये इंडियन नेवी में 2009 से ऑपरेशन किया है, अभी इस साल आउट ऑफ सर्विस गया है। आप सब जानते हैं कि वाइस एडमिरल कृष्णा स्वामीनाथन वाइस चीफ ऑफ नेवल स्टाफ है, हमारे स्कूल में ही पढ़े थे, वो 1977 में ज्वाइन किए थे और 83 में पास आउट हो गए। तो जिस स्कूल से जो लगाव है हम सब लोगों को, उस रिकग्निशन में उन्होंने ये चॉपर इंस्टॉल कराया है। इसको, इस चॉपर को विशाखापट्टनम से लेके यहाँ तक लाया गया है दो ट्रेलर में। वो बड़ी मुश्किल काम है क्योंकि बड़ा चॉपर है, उसको डिसमेंटल करके इधर असेंबल कराया। ये चॉपर जो है हमारा भारतीय नौसेना में काफ़ी कंट्रीब्यूशन किया है। ये हमारा एक नेवी का शिप है जलश्व, तो इस चॉपर में वो ट्रूप्स कैरी करने के लिए यूज़ किया जाता था, तो और काफ़ी ऑपरेशंस में भी यूज़ हुआ है। ये जो मास्टरपीस है, ये बहुत बड़ा अच्छा मास्टरपीस है, जो हमारे बच्चों को, यंग नौजवान है जो अभी स्कूल में है और जो आएंगे उनको मोटिवेशन होगा और आर्म फोर्सेस ज्वाइन करने के लिए, हमारा देश का आर्म फोर्सेस जो इतना मजबूत है उसको ज्वाइन करने में काफ़ी ये मोटिवेशन रहेगा। और आज हम सब अभी बैचमेट उपस्थित है, हमारे 60 लोग काफ़ी देशों से, कतार से आए हैं, कोई यूएस से आए हैं। हमने सोचा कि ये बढ़िया मौका है हम सब लोगों को मिलके इस मोमेंटस ओकेशन में मिलके सेलिब्रेट करें। मैं समझ सकता हूँ कि ये जो कंट्रीब्यूशन है ये सदियों के लिए रहेगा। और ये सैनिक स्कूल जो बीजापुर में है, इट वाज एस्टैब्लिश्ड इन वन ऑफ द बैकवर्ड ಬಿಜಾಪುರ ಜಿಲ್ಲೆ ಸಿಂದಗಿ ಸರ್ ಒಂದ ನಿಮಿಷ ಸರ್ ಸರ್ ನಾನು ಈ ಸೈನಿಕ ಶಾಲೆಯನ್ನು 1977 ಸೇರಿದ್ದೇನೆ 1977 84 ನಮ್ಮ ವಿದ್ಯಾಭ್ಯಾಸ ಇಲ್ಲಿ ಆಯಿತು ನಾನು ಈಗ ಬೆಂಗಳೂರಿನಲ್ಲಿ ಸಿವಿಲ್ ಇಂಜಿನಿಯರ್ ಮತ್ತು ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಈ ಶುಭ ದಿನ ಏನಂದರೆ ಇವತ್ತು ನಮ್ಮ ಸ್ನೇಹಿತರಾದಂಥ KD ಸ್ವಾಮಿನಾಥನ್ ಅವರು ವೈಸ್ ಚೀಫ್ ನೇವಲ್ ಸ್ಟಾಫ್ ಅವರು ಈ ಒಂದು ಹೆಲಿಕಾಪ್ಟರನ್ನು ಇಲ್ಲಿ ಈ ಸ್ಕೂಲಿಗೆ ಒಂದು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಅವರಾದ ನಮ್ಮದು 47 ವರ್ಷದ ಬಾಂಧವ್ಯ ಅವರ ಸರಳತೆ ಅವರ ವಿಚಾರ ಏನಿದೆಯಲ್ಲ ಅದು ನಮ್ಮೆಲ್ಲರಿಗೂ ಮಾದರಿಯಾಗುತ್ತೆ ಇದು ಇಲ್ಲಿನ ಓದ್ತಕ್ಕಂಥ ಮಕ್ಕಳಿಗೆ ಮುಂದೆ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಒಂದು ಆದರ್ಶವಾಗಿ ಇಲ್ಲಿ ಒಂದು ಸ್ಫೂರ್ತಿ ಬರ್ತದೆ ಯಾರಾದರೂ ಸೇನೆಗೆ ಸೇರಬೇಕಂದ್ರೆ ಇದು US 3 ಹತ್ತೊಂಬತ್ತು ನೂರ ನೀವಲ್ಲಿ ಇದಕ್ಕೆ ನೀವು ಇದು ಏನು ಮಾಡಿದ್ರು ತೆಗೆದುಕೊಂಡ್ರು 2009 ಇದರ ಆಪರೇಷನ್ ಚಾಲೆಂಜ್ ಮಾಡಿದ್ರು
ಇದು ಬೇಸಿಕಲಿ ಇದನ್ನು ಟ್ರೂಪ್ಸನ್ನು ತೊಗೊಂಡು ಹೋಗಿ ಎಲ್ಲೆಲ್ಲ ಐಲ್ಯಾಂಡ್ಗಳಿರುತ್ತೆ ಅದು ಇಟ್ ಈಸ್ ನಾಟ್ ಎ ಎದುರ್ಶಿಪ್ಪು ಏನಂದರೆ ಯುದ್ಧ ಮಾಡೋ ಇದು ಅಲ್ಲ ಹೆಲಿಕಾಪ್ಟರ್ ಇದು ಕಮಾಂಡೋಸನ್ನು ಅಲ್ಲಿ ಕಳಿಸಿ ಅಲ್ಲಿ ಬಿಟ್ಟು ಬರೋದು ಅಥವಾ ಹ್ಯುಮ್ಯಾನಿಟೇರಿಯನ್ ಯಾವಾಗಾದರೂ ಜನರ ರಕ್ಷಣೆಗೆ ಏನು ಬೇಕಲ್ಲ ಆ ಕಾಲದಲ್ಲಿ ಈ ಹೆಲಿಕಾಪ್ಟರ್ನ ಇದು ಯೂಸ್ ಮಾಡ್ತಾರೆ. ಈ ವರ್ಷ ಮಾರ್ಚ್ 24ರಲ್ಲಿ ಇದನ್ನು ಡಿಕಮಿಷನ್ ಮಾಡಿದ್ರು ಅಲ್ಲಿ ಇಲ್ಲ ಅಂಥೇಳಿ ಸರ್ಕಾರ ಇದು ನಿರ್ಧಾರ ತಗೊಳ್ತು. ಆ ನಿರ್ಧಾರ ತಗೊಂಡ್ಮೇಲೆ ಕೆ ಡಿ ಸ್ವಾಮಿನಾಥವರು ವೈಸ್ ಚೀಫ್ ಆಫ್ ನೇವಲ್ ಸ್ಟಾಫ್ ಇರೋದ್ರಿಂದ ನನ್ನ ಓದಿದ ಸಂಸ್ಥೆಗೆ ನನ್ನ ಶಾಲೆಗೆ ಇದನ್ನು ಉಡುಗೊರೆಯಾಗಿ ಕೊಟ್ಟರೆ ಒಳ್ಳೆಯದಾಗುತ್ತಂಥೇಳಿ ಅವೆಲ್ಲ ಮೇಲಿದ್ದ ಅಧಿಕಾರಿಗಳಿಗೆ ಸಹೋದ್ಯೋಗಿ ಹೇಳಿದಾಗ ಅವರು ಇದಕ್ಕೆ ಒಪ್ಪಿಗೆ ಕೊಟ್ಟರು. ಒಪ್ಪಿಗೆ ಕೊಟ್ಟು ಈ ಶಾಲೆಯಲ್ಲಿ ಇದನ್ನು ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಕೊಟ್ಟರು. ತದನಂತರ ಇದು ವೈಜಾಗ್ನಿಂದ ಎಲ್ಲ ಪಾರ್ಟ್ಸ್ಗಳನ್ನು ಎಷ್ಟೆಷ್ಟು ಬೇಕು, ಯಾಕಂದರೆ ಅದನ್ನು ದಾರಿ ಉದ್ದಕ್ಕೂ ತರಲಿಕ್ಕೆ ಭಾಳಷ್ಟು ಲಾಜಿಸ್ಟಿಕ್ಸ್ ಪ್ರಾಬ್ಲಮ್ ಇರುತ್ತೆ, ಅದನ್ನೆಲ್ಲ ನೋಡಬೇಕಾಗುತ್ತೆ. ಆ ಉದ್ದೇಶದಿಂದ ಅದನ್ನೆಲ್ಲ ಡಿಸೈಡ್ ಮಾಡಿ ಇವತ್ತನ್ನೇ ಯಾಕೆ ಮಾಡಿದ್ರು ಅಂದರೆ ಇವತ್ತಿಗೆ ಕೆ ಡಿ ಸ್ವಾಮಿನಾಥನ್ ಅವರು ಸೇರಿ 47 ವರ್ಷ ಮುಕ್ತಾಯವಾಯಿತು ಈ ಶಾಲೆಗೆ ಸೇರಿ. 1977 ಸೆಪ್ಟೆಂಬರ್ 22ರಂದು ಅವರು ಈ ಶಾಲೆಗೆ ದಾಖಲಾತಿ ಆದರು. ಇವತ್ತಿಗೆ 2024ಕ್ಕೆ 47 ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಅವರು ಹೇಳಿದ ತಕ್ಷಣ ನಮ್ಮ ಎಲ್ಲ ಸ್ನೇಹಿತರು ನಾವೇನು ಓದಿದ್ರು. ರಾಜ್ಯ ಸರ್ಕಾರ ತುಷ್ಟೀಕರಣದ ರಾಜಕಾರಣ ಮಾಡ್ತಾ ಇದೆ. ಅಭಿವೃದ್ಧಿ ಅನ್ನೋದು ಶೂನ್ಯವಾಗಿದೆ. ಕೇವಲ ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸೋದ್ರಲ್ಲಿ ರಾಜ್ಯ ಸರ್ಕಾರ ನಿರತವಾಗಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸರ್ಕಾರದ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದಂತಹ ಅವರು, ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ, ಅಭಿವೃದ್ಧಿ ಅನ್ನೋದು ಸಂಪೂರ್ಣವಾಗಿ ನೆಲಕಚ್ಚಿದೆ ಅಂತ ಕಿಡಿಕಾರಿದ್ದಾರೆ. ಬನ್ನಿ ಏನು ಹೇಳ್ತಾರೆ ಸಚಿವರು ಅನ್ನೋದನ್ನು ನೋಡೋಣ. ಹೇಳಿಕೆಯನ್ನು ಲಾಸ್ಟ್ ಟೈಮ್ ಬಂದಾಗ ನಾನು ಕೊಟ್ಟಿದ್ದೀನಿ. ನಾನು ಹೇಳೋದು ಇದು ಡೆಫರ್ ಮಾಡಿದ್ದಾರೆ, ನಮ್ಮ ಅಲ್ಲಿದ್ದಂಥ ಅಧಿಕಾರಿಗಳು ಹೇಳಿದ್ದಾರೆ ಇಲ್ಲ ಇದು ಸಂಯೋಜಿಸಿದೆ ಅನ್ನುವಂಥದ್ದು. ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ, ಅವರ ಅಧಿಕಾರಿಗಳು ಹೇಳಿದ್ದಾರೆ. ಅದ ನಂತರ ನಮ್ಮದು ವಿವರವಾದಂಥ ಮಾತುಕತೆ ಆಗಿದೆ, ಇದರಲ್ಲಿ ಅನುಮತಿಯನ್ನು ಕೊಡಬೇಕನ್ನುವಂಥದ್ದು ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಸರ್ಕಾರ ಏನು ಮಾಡಿತ್ತಂತ ಹೇಳಿದವರು, ಈಗ ಮಹದಾಯಿ ಬಗ್ಗೆ ಮಾತನಾಡಿರುವಂಥವ್ರು ಒಂದು ಹನಿ ನೀರು ಕೊಡೋದಿಲ್ಲ ಅಂತ ಹೇಳಿದವರು ಯಾರು? ಇವತ್ತಿನವರೆಗೆ ಕಾಂಗ್ರೆಸ್ದವರು ಅದನ್ನು ನಿರಾಕರಿಸಲಿಲ್ಲ, ಯಾಕಂದರೆ ರೆಕಾರ್ಡ್ ಅದ. ಆನಂತರ ನಮಗೆ ಕುಡಿಯೋ ನೀರನ್ನು ಒದಗಿಸಿ ಅದಕ್ಕೆ ಬೇಕಾದಂಥದ್ದು ಅವತ್ತಿನ ಟೈಮ್ದಲ್ಲಿ ನಾವು 7.5 TMC ಅಂತ ಹೇಳ್ತಾ ಇದ್ವಿ, ಅದನ್ನು ಕೊಟ್ಟು ಟ್ರಿಬ್ಯುನಲ್ ಕೊಡು ಅಂತ ಹೇಳಿದ್ವಿ. ಆದರೆ ಯಾವಾಗ ನಾವು ಲೋಕಸಭೆಯಲ್ಲಿ ನಾವು ಸ್ಟ್ರಾಂಗ್ ಇದ್ದೋ UPA ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ನಾವು ಒತ್ತಡ ಹಾಕ್ತಾ ಇದ್ದಿದ್ದಕ್ಕೆ ಮನಮೋಹನ್ ಸಿಂಗ್ ಅವರು ಮತ್ತು ಇಲ್ಲಿನ ಎಲ್ಲ ಅವತ್ತಿನ ಕಾಂಗ್ರೆಸ್ ನಾಯಕರು ಸೇರಿ ಗೋವಾದಲ್ಲಿನ ತಮ್ಮ ಸರ್ಕಾರಕ್ಕೆ ಡಿಸ್ಟರ್ಬ್ ಆಗ್ತಾಯಿದೆ ಅಂತೇಳಿ ಅದನ್ನು ಟ್ರಿಬ್ಯುನಲ್ ಕೊಟ್ಟರು. ಓ ಅಲ್ಲಿ ಟ್ರಿಬ್ಯುನಲ್ ಕೊಟ್ಟ ಮೇಲೆ ಏನು ಮಾಡಿದರು? ಆ ಟ್ರಿಬ್ಯುನಲ್ಗೆ ನ್ಯಾಯಾಧೀಶರು ನೇಮಿಸ್ತಿಲ್ಲ, ಅದಕ್ಕೂ ಒತ್ತಡ ಮಾಡಿದ್ವಿ ನಾವು ಲೋಕಸಭೆ. ನ್ಯಾಯಾಧೀಶರು ನೇಮಿಸಿದ್ರು, ನ್ಯಾಯಾಧೀಶರು ನೇಮಿಸಿದ ನಂತರ ಅವರಿಗೆ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನು ಅಂದರೆ ಅದಕ್ಕೆ ಬೇಕಾದಂಥ ಕಚೇರಿ ಇತ್ಯಾದಿ ಕೊಡಲಿಲ್ಲ, ಎಲ್ಲವೂ ಬಂದ ನಂತರ ನಾವು ಮಾಡಿದ್ವಿ. ಬಂದ ನಂತರ ಸಿದ್ದರಾಮಯ್ಯನವ್ರ ಪತ್ರದಲ್ಲಿ ಇದೆ, ಗೆಜೆಟ್ ನೋಟಿಫಿಕೇಶನ್ ನಾವು ಮಾಡಿದ್ವಿ, ವರದಿ ನಾವು ತಗೊಂಡ್ವಿ, ಗೆಜೆಟ್ ನೋಟಿಫಿಕೇಶನ್ ನಾವು ಮಾಡಿದ್ವಿ, ಪರಿಸರ ಇಲಾಖೆ ಎಕ್ಸಾಮ್ಷನ್ ನಾವು ಕೊಟ್ಟಿವಿ, DPR ಅಪ್ರೂವಲ್ ಮಾಡಿದ್ವಿ. ಈಗ ಈ ಗಿಡ ಕಡಿಬೇಕಂತಂದ್ರೆ ಕಡಿದ್ರೆ ಕೇಸ್ ಆಗ್ತದೆ ವಿತೌಟ್ ಪರ್ಮಿಷನ್. ಅಲ್ಲಿ ಲಕ್ಷಾಂತರ ಗಿಡ ಕಡಿಯೋದಿದೆ, ಪ್ಲಸ್ ಅದು ಕಾರಿಡಾರ್ ಇರೋದ್ರಿಂದ ಒಂದು ಸಮಸ್ಯೆ ಆಗಿದೆ. ಅದಕ್ಕೆ ಅದು ಕೋರ್ಟಿಗೆ ಸುಪ್ರೀಂ ಕೋರ್ಟ್ನಲ್ಲಿ ನಾವು ಹೋಗಿದ್ದೀವಿ, ಅವರು ಹೋಗಿರೋದ್ರಿಂದ ಅಧಿಕಾರಿಗಳು ಇಲ್ಲ ಸಬ್ ಜುಡಿಸ್ ಅಂತ ಹೇಳಿದ್ದಾರೆ. ನಾನು ಮಂತ್ರಿಗಳಿಗೆ ಮಾತನಾಡಿ ನಮ್ಮ ಪ್ರಯತ್ನ ಮುಂದುವರೆದಿದೆ. ಮೂರನೇದಾಗಿ ತಿರುಪತಿಯ ಪ್ರಸಾದದ ವಿಷಯದಲ್ಲಿ ಲಡ್ಡು ಅಂತ ಹೇಳ್ತಾರೆ, ಈ ತಿರುಪತಿಯ ಲಡ್ಡು ವಿಷಯದಲ್ಲಿ ಬಹಳ ಗಂಭೀರವಾದಂಥ ಒಂದು ಆರೋಪ ಕೇಳಿಬಂದಿದೆ. ಅಲ್ಲಿ ಹಿಂದಿನ ಸರ್ಕಾರ ಮೊದಲು ನಂದಿನಿ ಕಡೆಯಿಂದ ತೆಗೆದುಕೊಳ್ತಾ ಇದ್ರು, ಆ ನಂದಿನಿ ತುಪ್ಪವನ್ನು ಬಂದ್ ಮಾಡಿ ಬೇರೆ ಬೇರೆ ಎಲ್ಲೇ ಕೊಡಕ್ಕೆ ಕೊಟ್ಟು ಅದಾದ ನಂತರ ಈ ರೀತಿ ಅದಾದ ನಂತರ ನಂದಿನಿಯ ಒಂದು ತುಪ್ಪವನ್ನು ನಂದಿನಿಯ ವಸ್ತುಗಳನ್ನು ಖರೀದಿ ಮಾಡೋದು ಬಂದ್ ಮಾಡಿದರು. ಅದಾದ ನಂತರ ಈ ಘಟನೆಗಳು ನಡೆದಾವೆ ಅನ್ನುವಂಥದ್ದು ಒಂದು ಗಂಭೀರವಾದಂಥ ಆರೋಪ ಕೇಳಿಬಂದಿದೆ. ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಲ್ಯಾಬ್ ರಿಪೋರ್ಟನ್ನು ಅಲ್ಲಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಚಂದ್ರಬಾಬು ನಾಯ್ಡು ಅವರು ಬಿಡುಗಡೆ ಮಾಡಿದ್ದಾರೆ. ಚಂದ್ರಬಾಬು ನಾಯ್ಡು ಅವರು ದೇಶದ ಒಬ್ಬ ಅತ್ಯಂತ ಪ್ರಮುಖ ರಾಜಕಾರಣಿ ಮತ್ತು ಒಬ್ಬ ಒಳ್ಳೆಯ ಆಡಳಿತಗಾರ. ಅವರು ಹೇಳಿದ್ದಾರೆ ಅಂದರೆ ಇದು ಅತ್ಯಂತ ಸತ್ಯ ಇರಲೇಬೇಕು, ಅದನ್ನು ಇದರ ಲ್ಯಾಬ್ ರಿಪೋರ್ಟೇ ಬಂದಿರೋದ್ರಿಂದ ಇದರ ಸಮಗ್ರವಾದಂಥ ತನಿಖೆ ಆಗ್ಬಿಟ್ಟು ಯಾರು ತಪ್ಪು ಮಾಡಿದ್ದಾರೆ ಅವರನ್ನು
ಶಿಕ್ಷಿಸಬೇಕು ಮತ್ತು ಅದರ ಜೊತೆಯಲ್ಲಿ ಈ ರೀತಿಯಾದಂಥ ಹಿಂದೂ ವಿರೋಧಿ ಕೃತ್ಯವನ್ನು ಅಲ್ಲಿನ ಹಿಂದಿನ ಸರ್ಕಾರವೂ ಮಾಡಿದೆ ಅನ್ನುವಂಥ ಆರೋಪದ ಜೊತೆಗೆ ಕಾಂಗ್ರೆಸ್ಸು ಕೂಡ ಈ ದೇಶಾದ್ಯಂತ ಹಿಂದೂ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದೆ. ಹಾಗಾಗಿ ಇದನ್ನು ಗಂಭೀರವಾಗಿ ನಾವು ಪರಿಗಣಿಸ್ತೇವೆ ಮತ್ತು ಇದನ್ನು ನಾವು ಒಂದು ತಾರ್ಕಿಕ ಅಂತ ಕರ್ನಾಟಕದ ಸ್ವಚ್ಛತೆ ಮತ್ತು ಜನರ ಶ್ರದ್ಧೆಗೆ ಧಕ್ಕೆ ಬರಲಾರದಂತೆ ಕೆಲಸವನ್ನು ಮಾಡಬೇಕು. ಆ ಕಾರಣಕ್ಕಾಗಿ ಎಲ್ಲ ದೇವಸ್ಥಾನಗಳ ಪ್ರಸಾದವನ್ನು ಆ ದೇವಸ್ಥಾನ ಮಂಡಳಿ ಅದರೊಳಗೆ ಸರ್ಕಾರ ಕೈ ಹಾಕಬೇಕನ್ನು ಹೇಳಿಲ್ಲ. ದೇವಸ್ಥಾನ ಮಂಡಳಿಯವರು ಕಾಲಕಾಲಕ್ಕೆ ಅದನ್ನು ಸರಿಯಾದಂಥ ವೆರಿಫಿಕೇಶನ್ ಅನ್ನು ಮಾಡಬೇಕು. ಒಂದು ದೇಶದ ಸಂಸ್ಕೃತಿಯ ಪ್ರಶ್ನೆ ಇದೆ, ದೇಶದ ಶ್ರದ್ಧೆಯ ಪ್ರಶ್ನೆ ಇದೆ, ಕೋಟ್ಯಾಂತರ ಜನರ ಶ್ರದ್ಧೆಯ ಪ್ರಶ್ನೆ ಇದೆ. ಇನ್ನೊಂದು ಈ ರೀತಿ ದ್ರೋಹ ಮಾಡೋದು ಎಲ್ಲಿಗೂ ಸರಿಯಿಲ್ಲ. ಸರ್ಕಾರ ಕರ್ನಾಟಕದಲ್ಲಿ ಪಾಲಿಟಿಕ್ಸ್ ಬೇರೆ ರೀತಿ ವಿಂಡಿಕ್ಟಿವ್ ಪಾಲಿಟಿಕ್ಸ್ ನಡೆದಿದೆ, ದ್ವೇಷದ ರಾಜಕಾರಣ ನಡೆದೇ ನಡೆದಿದೆ. ಎಲ್ಲರನ್ನೂ ಸಹಿತ ಹುಡುಕಿ ಹುಡುಕಿ ಅವರ ಮೇಲೆ ಎಫ್ ಐ ಆರ್ ಮಾಡುವಂಥದ್ದು ಏನು ನಡೀತಾ ಇದೆ. ಈಗ ಕುಮಾರಸ್ವಾಮಿಯವರು ಕೃಷ್ಣ ಬೈರೇಗೌಡರು ಹೇಳಿದ್ದಕ್ಕೆ ಭಾಳ ವಿವರವಾಗಿ ಉತ್ತರ ಕೊಟ್ಟರು. ಆದರೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ, ಕುಮಾರಸ್ವಾಮಿ 5-6-7 ಮುಖ್ಯಮಂತ್ರಿಯಾಗಿ ಆವಾಗ ಶುರುವಾಯಿತು. ಮುಂದೆ ಯಡಿಯೂರಪ್ಪನವರು ಸಹಿತ ಅದನ್ನು ಮಾಡಿದರು ಅನ್ನುವಂಥ ಆರೋಪ ಮಾಡಿದರು. ನೀವು 13ನೇ ಇಸ್ವಿಯಿಂದ 19ನೇ ಇಸ್ವಿವರೆಗೆ ಕಾಂಗ್ರೆಸ್ಸಿನ ಸರ್ಕಾರ ಇತ್ತು. 19ರಿಂದ ಸರಿಸುಮಾರು 20ರ ಅಂತ್ಯದವರೆಗೆ ನಿಮ್ಮದೇ ಸರ್ಕಾರ ಇತ್ತು. ಅಂದರೆ ಕುಮಾರಸ್ವಾಮಿ ನೀವು ಕರ್ಕೊಂಡು ಮುಖ್ಯಮಂತ್ರಿ ಮಾಡಿದ್ರು. ಯಾಕೆ ಮಾಡಿದ್ರು ಅಂದರೆ ಈಗ ನೆನಪಾಗ್ತಾ ಇದೆ ನಿಮಗೆ, ಪ್ರತಿಯೊಂದು ವಿಷಯದಲ್ಲಿಯೂ ಇವರು ತಾವು ಸಿಕ್ಕಾಕೊಂಡಿದ್ದಾರೆ, ಇವರು ಕಳ್ಳರು ಅಂತ ಜನಕ್ಕೆ ಗೊತ್ತಾದಾಗ ಬೇರೆಯವರು ಕಳ್ಳರು ಅಂತ ಹೇಳುವಂಥ ಒಂದು ಪ್ರಯತ್ನ ಇದು. ಹಾಗಾಗಿ ಇದು ದ್ವೇಷದ ರಾಜಕಾರಣವೇ, ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರಶ್ನೆ ಇಲ್ಲ. ಮತ್ತು ರಾಹುಲ್ ಗಾಂಧಿಯವರು ಈ ವಿಷಯದಲ್ಲಿ ಬೇರೆ ಬೇರೆ ಬಗ್ಗೆ ಏನದು ಮೊಹಬ್ಬತ್ ಕಾ ದುಕಾನ್ ಅಂತ ಹೇಳ್ತಾರಲ್ಲ, ಕರ್ನಾಟಕದಾಗ ಬಂದು ಮೊಹಬ್ಬತ್ ಕಾ ದುಕಾನ್ ನೋಡ್ ಅಂತಾರೆ ಅವರು. ಎಲ್ಲರೂ ನಾವು ಅವರಿಗೆ ಬಂದು ಒಂದು ಆಹ್ವಾನ ಕೊಡ್ತೀನಿ, ಕರ್ನಾಟಕದಲ್ಲಿ ಮೊಹಬ್ಬತ್ ಕಾ ದುಕಾನ್ ಹೆಂಗ ನಿಮ್ಮ ಮುಖ್ಯಮಂತ್ರಿ ಸಿಕ್ಕೊಂಡ್ರ 2 ಕೇಸ್ 3-4 ಭ್ರಷ್ಟಾಚಾರದ ಪ್ರಮುಖ ಕೇಸುಗಳು ನಡೆದಾವ. ಇವೆಲ್ಲ ನಡೆದ ನಂತರವೂ ಸಹಿತ ಇವತ್ತು ನೀವು ಮೊಹಬ್ಬತ್ ಕಾ ದುಕಾನ್ ಅಂತ ಹೇಳ್ತೀರಿ, ಸಂವಿಧಾನ ಅಂತ ಹೇಳ್ತೀರಿ, ವಿದೇಶದಲ್ಲಿ ಹೋಗಿ ಭಾರತದ ಅಪಮಾನವನ್ನು ಮಾಡ್ತೀರಿ. ಅನೇಕ ಇವತ್ತ ಇದೆ, ಗುರುದ್ವಾರ ಇದೆ, ನಮ್ಮಂಥ ಒಂದು ಮಿಡಲ್ ಲೆವೆಲ್ ಸಿಟಿಯೊಳಗೆ, Tier 2 ಸಿಟಿಯೊಳಗೆ, ಎಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸಿಕ್ಕ ಸಹೋದರರದು ಜನಸಂಖ್ಯೆ ಇಲ್ಲ, ಅಲ್ಲಿಯೂ ಒಂದು ಗುರುದ್ವಾರ ಇದೆ. ಅನೇಕ ಸರ್ತಿ ಗುರುದ್ವಾರಕ್ಕೆ ನಾವು ಹೋಗಿದ್ದೀವಿ, ವಿದೇಶಿ ನೆಲದಲ್ಲಿ ನಿಂತು ಇಲ್ಲಿ ಸಿಕ್ಕರಿಗೆ ಟರ್ಬನ್ ಹಾಕ್ಕೊಂಡು ಓಡಾಡಲಿಕ್ಕೆ ಬಿಡುವುದಿಲ್ಲ ಅನ್ನುವಂಥ ಸುಳ್ಳು ಹೇಳಿ ದೇಶದ ಸಂಸ್ಕೃತಿಯನ್ನು ಅಪಮಾನ ಮಾಡಿ ದ್ವೇಷದ ರಾಜಕಾರಣವನ್ನು ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ರೆ ಇಲ್ಲಿ ಇವರು ರಾಜಕೀಯ ದ್ವೇಷದ ಒಂದು ಹಗೆತನವನ್ನು ಸಾಧಿಸ್ತಾ ಇದ್ದಾರೆ. ಗಣಪತಿಯಲ್ಲಿ ನಿನ್ನೆ ಮುಖ್ಯಮಂತ್ರಿಗಳದ್ದು ನಾನು ಒಂದು ಸ್ಟೇಟ್ಮೆಂಟ್ ನೋಡಿದೆ, ಎಷ್ಟು ನಡೆದಿದೆಯಪ್ಪ, ಎರಡು ನಡೆದಿದೆ. ನಿಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾನೆ ಅದರಲ್ಲಿ ಅನ್ನುವಂಥದ್ದಿದೆ, ಕಲ್ಲು ಹೊಡೆದಿದ್ದಾರೆ, ಲಾಂಗ್ ತಂದಿದ್ದಾರೆ, ಮಚ್ಚು ತಂದಿದ್ದಾರೆ. ಅದರಲ್ಲಿ ಹೋಗಿ ನೋಡಕ್ಕೆ ಹೋದರೆ ಶೋಭಾ ಕರಂದ್ಲಾಜೆ ಅವರ ಮೇಲೆ, ಅಶೋಕ್ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತೀರಿ ನೀವು? ಅಂದರೆ ನೀವು ಒಟ್ಟಾರೆ ಹಿಂದೂ ಪರವಾಗಿ ಮಾತನಾಡುವಂಥ ಆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಿನ್ನೂ ಅರೆಸ್ಟ್ ಮಾಡಿಲ್ಲ. ಈ ರೀತಿಯಾದಂಥ ಒಂದು ತುಷ್ಟೀಕರಣ ಮತ್ತು ದ್ವೇಷದ ರಾಜಕಾರಣವನ್ನು ನಾನು ತೀವ್ರವಾಗಿ ಮುನಿರತ್ನ ವಿಚಾರದಲ್ಲಿ ಒಕ್ಕಲಿಗ ಜಾತಿ ಕಾರಣ ವಿಷಯಕ್ಕೆ ಸರ್ಕಾರ ನೋಡಿ, ಮುನಿರತ್ನ ವಿಷಯದಲ್ಲಿ ನಾವು ಮೊದಲೂ ಹೇಳಿದ್ವಿ, ಈಗೂ ಹೇಳ್ತಾ ಇದ್ದೀವಿ. ನಾನು ಅವತ್ತು ಹೇಳಿದ್ದೆ ಮತ್ತು ಅದಾದ ನಂತರ ಅನೇಕ ಕಳೆದ ವಾರ 8-10 ದಿವಸದಿಂದ ನಾನು ಮಾತನಾಡಿರೋದ ನಂತರ ಅನೇಕ ಬೆಳವಣಿಗೆಗಳಾಗಿದೆ, ಆರೋಪಗಳು ಗಂಭೀರ ಸ್ವರೂಪದ್ದಿದ್ದಾವೆ. ಆದರೆ ಅದರ ಬಗ್ಗೆ ತನಿಖೆ ಆಗಲಿ, ಉಪ್ಪು ತಿಂದ ನೀರು ಕುಡಿಲೇಬೇಕು, ಅದರ ಬಗ್ಗೆ ನಮ್ಮ ಇನ್ನೂ ಅದರಲ್ಲಿ ಯಾವ ದ್ವೇಷದ ರಾಜಕಾರಣದಲ್ಲಿ ಇವರೇನು ಮಾಡ್ತಾ ಇದ್ದಾರಲ್ಲ, ಆರ್ ಅಶೋಕ್ ಅವ್ರ ಮೇಲೆ ಮಾಡೋದು, ಕುಮಾರಸ್ವಾಮಿ ಅವ್ರ ಮೇಲೆ ಮಾಡೋದು, ಹಳೆ ಕೇಸುಗಳನ್ನು ಹುಡುಕೋದು, ಇದು ಒಂದು ಕಡೆ. ಆದರೆ ಮುನಿರತ್ನ ಅವ್ರದ್ದು 20ನೇ ಇಸ್ವಿ ಕೇಸ್, ನಿಮ್ಮ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು MLA ಹೆಸರು ಬರೀತಾರೆ ಚಿನ್ನಾರೆಡ್ಡಿ ಅವ್ರದ್ದು. ಆ ಕಡೆ ಇನ್ನೊಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಮಂತ್ರಿ ಆದೇಶದ ಮೇರೆಗೆ ನಾನು ಸರ್ಕಾರಿ ಹಣವನ್ನು ತೆಗೆದುಕೊಡಬೇಕಾಯಿತು, ಇದರ ಒತ್ತಡದಿಂದ ನಾನು
ಆತ್ಮಹತ್ಯೆ ಮಾಡ್ಕೋದ ಅವನ್ನ ಅರೆಸ್ಟ್ ಮಾಡಲ್ಲ, ತಕ್ಷಣ ಇವ್ರನ್ನ ಅರೆಸ್ಟ್ ಮಾಡ್ತಾರೆ. ಸ್ಟಿಲ್ ಓಕೆ, ಬಹಳ ಗಂಭೀರ ಸ್ವರೂಪದ ಆರೋಪಗಳಿರೋದ್ರಿಂದ ನಾನು ಅದ್ರ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ದು, ಯಾಕಂದ್ರೆ ಯಾವ ದಿವಸ ಇವ್ರನ್ನ ಅರೆಸ್ಟ್ ಮಾಡಿದ ದಿವಸ ನಾನು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದೆ, ಮೊದಲು ಅಟ್ಲೀಸ್ಟ್ ವೆರಿಫೈ ಮಾಡ್ರಿ ಅಂತ. ಓಕೆ, ಈಗ ರೇಪ್ ಇತ್ಯಾದಿ ಆರೋಪಗಳು ಬಂದಿದೆ, ಅವ್ರು ತನಿಖೆ ನಡೆಸ್ತೀವಿ, ನಾವೇನು ತನಿಖೆಗೆ ಬೇಡ ಅಂತ ಹೇಳಿಲ್ಲ, ಅರೆಸ್ಟ್ ಮಾಡಿದ್ದಾರೆ. ಓಕೆ, ಆದ್ರೆ ಉಳಿದ್ರದ್ದು ನೀವು ಅಲ್ಲೇ ಎರಡೂ ನಡೆದು ಎರಡು ಯಾಕೆ ನಡೀಬೇಕು ಅಂದ್ರೆ, ಒಂದು ದಾವಣಗೆರೆ ಒಳಗೆ ಕಲ್ಲು ಹೊಡೆದ್ರೆ ಪೊಲೀಸರು ಗಣಪತಿಯನ್ನ ತಗೊಂಡು ಕೈಯಲ್ಲಿ ಇಟ್ಕೊಂಡು ಹೋಗ್ತಾರೆ. ಆ ನಂತರ ಕೊಪ್ಪಳದಲ್ಲಿ ಒಂದು ಘಟನೆ ನೋಡಿ, ನಾನು ಮಸೀದಿ ಬಂತಂತ ನಿಲ್ಲಿಸ್ಬೇಕಂತ, ಅಂದ್ರೆ ನಾವು ಬೆಳಿಗ್ಗೆ ನಾವು ಪೂಜೆ ಮಾಡ್ತಾ ಇರ್ತೀವಿ 6 ಗಂಟೆಗೆ, ಆವಾಗ ನಮಾಜ್ ಮಾಡ್ತಾರಲ್ಲ ಅದನ್ನ ನಿಲ್ಲಿಸ್ತಾರೆ. ಹಂಗಾರೆ ಈ ರೀತಿ ತುಷ್ಟೀಕರಣದ ರಾಜಕಾರಣ ಕೊಪ್ಪಳದಲ್ಲಿ ಮಾಡಿದಂಥದ್ದು, ನಾಗಮಂಗಲದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ, ಮಂಡ್ಯದಲ್ಲಿ ಯಾರು ಗಣಪತಿ ಕೂಡಿಸ್ತಾರೆ ಅವ್ರು ಏವನ್ನಂತೆ. ಇದು ಸರ್ಕಾರದ ಹಿಂದೂ ವಿರೋಧಿ ನೀತಿಗೆ ಒಂದು ಸ್ಪಷ್ಟ ಉದಾಹರಣೆ. ಇದು ಹಾಸನದ ಹಳೆಬೀಡು. ಹಳೆಬೀಡು ಕೂಡ ಒಂದು ಪ್ರವಾಸಿ ತಾಣವಾಗಿದೆ. ಈ ಪ್ರವಾಸಿ ತಾಣದಲ್ಲಿ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯನ್ನ ಆಚರಿಸಲಾಗಿದೆ. ಈ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯನ್ನ ಪ್ರವಾಸೋದ್ಯಮ ಶಾಂತಿ ಧ್ಯೇಯ ಅನ್ನುವಂತಹ ವಿಶೇಷ ವಾಕ್ಯದಡಿ ಆಚರಣೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನು, ಈ ಕಾರ್ಯಕ್ರಮದಿಂದ ಪ್ರವಾಸೋದ್ಯಮಕ್ಕೆ ಯಾವ ರೀತಿ ಉಪಯೋಗ ಆಗಲಿದೆ, ಜನರಿಗೆ ಏನು ಸಂದೇಶವನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ನೋಡೋಣ. ಈ ದಿನ ಸರ್ಕಾರದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮುಖ್ಯ ಕಾರ್ಯಧಿಕಾರಿಗಳು ಹಾಗೂ ಮಾನ್ಯ ಕಾನೂನು ಅಧಿಕಾರಿಗಳ ನಿರ್ದೇಶನ ಮತ್ತು ಸಲಹೆ ಸೂಚನೆಯಂತೆ ಈ ದಿನ ಬೆಳಗ್ಗೆ 7 ಗಂಟೆಯಿಂದ ನಾವು ಹಳೆಬೀಡು ಗ್ರಾಮದ ಶ್ರೀ ವೈಶ್ವೇಶ್ವರ ದೇವಸ್ಥಾನದ ಆವರಣ ಮತ್ತು ಕಾರ್ ಪಾರ್ಕಿಂಗು ಮತ್ತು ಮುಖ್ಯ ರಸ್ತೆ ಒಳ ರಸ್ತೆಗಳೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಇನ್ನೂ ಕೂಡ ಒಂದು ಕಾರ್ಯ ಮುಗಿದಿಲ್ಲ, ಅರ್ಧಕ್ಕೆ ನಿಂತಿದ್ವಿ. ತಿಂಡಿ ತಿನ್ನಕ್ಕೆ ಅಂತ ಹೋಗಿ ಮತ್ತೆ ಈಗ ಮುಂದಕ್ಕೆ ಚಾಲನೆ ಮಾಡ್ತೀವಿ. ಸೊ ಇದರಲ್ಲಿ ದಿನನಿತ್ಯ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮದು ಗಾಡಿ ಟ್ರ್ಯಾಕ್ಟು ಮತ್ತು ಒಂದು ಆಟೋ ಡೈಲಿ ಕಸನ ಹೆಚ್ಚುವಳಿ ಮಾಡುತ್ತೆ. ಮುಖ್ಯ ರಸ್ತೆಯಲ್ಲಿ ಅಲ್ಲೇ ಇದ್ದಂಥ ಕಸನ, ಒಣ ಕಸನ ಅದು ನಮ್ಮ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಅದನ್ನ ತಗೊಂಡು ಹಾಕಿ ಅಲ್ಲಿ ನಾವು ಸೆಗ್ರಿಗೇಷನ್ ಮಾಡಿ ಡಿವೈಡ್ ಮಾಡಿ ಕಸನ ಪ್ರತ್ಯೇಕ ವಿಂಗಡಿಸಿ ಇದು ಮಾಡ್ತೀವಿ. ಇದು ಇದು ಇಷ್ಟಕ್ಕೆ ಏನು ಕೊನೆಯಲ್ಲ, ಡೈಲಿ ನಮ್ಮಲ್ಲಿ ದಿನನಿತ್ಯ ನಡೀತಾ ಇದೆ, ಈಗಲೂ ಕೊನೆಯೈತೆ, ದಿನನಿತ್ಯ ನಾಳೆನೂ ಕೂಡ ಪ್ರತಿನಿತ್ಯ ನಡೆಯುತ್ತೆ. ಸುಮಾರು 10 ಲಕ್ಷ ರೂಪಾಯಿನಲ್ಲಿ ಶೆಡ್ಡನ್ನು ಕಟ್ಟಿದ್ದಾರೆ. ಅದಕ್ಕೆ ಸರ್ಕಾರದವರು 3 ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಸಿಇಒ ಹೆಸರಿಗೆ 3 ಎಕರೆ ಜಮೀನ ರಿಲೀಸ್ ಮಾಡಿದ್ದಾರೆ. ಅದರಂತೆ ನಾವು ಖಾತೆ ಭಾಗ ನಮ್ಮ ಪಂಚಾಯತಿ ಖಾತೆ ಡಾಕ್ಯುಮೆಂಟಲ್ಲಿ ಇದೆ, ಅದೆಲ್ಲ ಕ್ಲೀನ್ ಮಾಡಿಸಿದ್ದು ಘಟಕ ಇದೆ, ಅಲ್ಲೆಲ್ಲ ತಗೊಂಡೋಗಿ ಹಾಕಿದ ಮೇಲೆ ತದನಂತರ ಅಲ್ಲಿ ಲೇಬರ್ ಇದೆ 4 ಜನ, ಅವರು ಅದನ್ನೆಲ್ಲ ಸೆಗ್ರಿಗೇಷನ್ ಮಾಡ್ತಾರೆ. ಸೆಗ್ರಿಗೇಷನ್ ಮಾಡಿ ಅದು ಬಂದಂಥ ಆ ಕಸನ ಏನು ಮಾರ್ಕೆಟಿಂಗ್ ಇರುತ್ತೆ, ಸಂಬಂಧಪಟ್ಟ ಗುಜರಿ ವ್ಯಾಪಾರದವರು ಅದನ್ನು ತಗೊಂಡೋಗ್ತಾರೆ. ಮಾರ್ಕೆಟ್ ಇದಕ್ಕಂತೆ ಅದನ್ನು ಖರೀದಿ ಕೊಟ್ಟು ಅದನ್ನು ಶಿಫ್ಟ್ ಹಾಕಿ ಇಲ್ಲಿನ ಪಂಚಾಯತ್ ಖಾತೆ ಹಣನ ಜಮಾ ಮಾಡ್ತೀವಿ. ಹೆಸರು ಚಿನ್ಸೋಮಿ ಅಂತೇಳಿ, ಜಿಲ್ಲಾ ಯೋಜನಾ ಸಂಯೋಜಕ ಸ್ವಚ್ಛ ಭಾರತ್ ಮಿಷನ್ ಹಾಸನ ಜಿಲ್ಲಾ ಪಂಚಾಯತಿನಲ್ಲಿ. ಸೊ ಈಗ ನಾವೇನು ಸ್ವಚ್ಛತೆ ಸೇವಾ ಕಾರ್ಯಕ್ರಮ 2 ಅಕ್ಟೋಬರ್ 2 ನಡೆಯುತ್ತೆ. ಈ ನಾವು 14 ಸೆಪ್ಟೆಂಬರ್ ಎಲ್ಲಾ ಗ್ರಾಮ ಹಳ್ಳಿಗಳಲ್ಲಿ ಮಾಡ್ತಿದ್ದೀವಿ. ಇಲ್ಲಿ ಮುಖ್ಯವಾಗಿ ಜನರಿಗೆ ಮೂಲದಲ್ಲೇ ತ್ಯಾಜ್ಯ ವಿಲೇವಾರಿನ ಮಾಡೋದ್ರ ಬಗ್ಗೆ, ಅವ್ರ ಮನೆಯಿಂದಲೇ ಸ್ಯಾಗ್ರಿಗೇಷನ್ ಮಾಡೋದ್ರ ಬಗ್ಗೆ ನಾವು ತಿಳುವಳಿಕೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮಾಸ್ಕ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನಂದ್ರೆ ಸಾರ್ವಜನಿಕರು, ಶ್ರಮಿಕರು ಮತ್ತು ಸಾರ್ವಜನಿಕರು ಅವ್ರದ್ದು ಎಲ್ಲರೂ ಆರೋಗ್ಯ ದೃಷ್ಟಿಯಿಂದ ಮತ್ತೆ ನಮ್ಮ ವೈಯಕ್ತಿಕ ಆರೋಗ್ಯ ದೃಷ್ಟಿಯಿಂದ ಈ ಕಾರ್ಯಕ್ರಮ ಬಹಳ ಮುಖ್ಯವಾಗಿದೆ. ಸ್ವಚ್ಛತೆ ಈ ಸೇವಾ ಕಾರ್ಯಕ್ರಮದಲ್ಲಿ ನಮ್ಮನ್ನು ನಾವು ತೊಡಸ್ಕೊಳ್ತಕ್ಕಂಥದ್ದು ಶ್ರಮದಾನ ಮೂಲಕ ಎಲ್ಲಾ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಇವತ್ತು ನಮ್ಮ ಜಿಲ್ಲೆ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ಗ್ರಾಮಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು 2 ಅಕ್ಟೋಬರ್ ಇರ್ತದೆ, 2 ಅಕ್ಟೋಬರ್ 2 ಈ ಕಾರ್ಯಕ್ರಮ ನಡೀತದೆ. ಈ ಪ್ರವಾಸೋದ್ಯಮ ಇಲಾಖೆಯ ಒಂದು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ಇವತ್ತು ನಾವು ಪ್ರವಾಸಿ ತಾಣವಾದಂತಹ ಹಳೆಬೀಡಿನಲ್ಲಿ ನಾವು ಸ್ವಚ್ಛತಾ ಶ್ರಮದಾನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಪ್ರವಾಸೋದ್ಯಮ ಇಲಾಖೆ, ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟು, ಜಿಲ್ಲಾ ಪಂಚಾಯತಿ, ಆರೋಗ್ಯ ಇಲಾಖೆ, ಇತರ ಹಲವಾರು ಇಲಾಖೆಗಳು ಸೇರಿ ಇವ ಬೆಳಗ್ಗೆಯಿಂದ ಬೆಳಗ್ಗೆ 7 ಗಂಟೆಯಿಂದ ಇಲ್ಲಿವರೆಗೆ ಸುಮಾರು 1.5 ಕಿಲೋಮೀಟರ್ ನಾವು ಶ್ರಮದಾನದ ಮೂಲಕ ಸ್ವಚ್ಛಗೊಳಿಸಿದ್ದೀವಿ. ಸ್ವಚ್ಛಗೊಳಿಸುವಾಗ ಸಮುದಾಯ ಶೌಚಾಲಯಗಳನ್ನು ಸ್ವಚ್ಛಗೊಳಿಸಿದ್ದೀವಿ, ದೇವಸ್ಥಾನದ ಆವರಣ ಸ್ವಚ್ಛಗೊಳಿಸಿದ್ವಿ. ಇದೇನು ಸಾರ್ವಜನಿಕರು ಓಡಾಡತಕ್ಕಂಥ ಈ ಸರ್ಕಲ್ಲು, ಇದನ್ನೆಲ್ಲ ಸ್ವಚ್ಛಗೊಳಿಸಿದ್ದೀವಿ. ಇದೇ ಕೆಲಸ ಇವತ್ತೊಂದಕ್ಕೆ ಸೀಮಿತವಾಗಲ್ಲ, ಇದು ಕಂಟಿನ್ಯೂ ಆಗಿ ನಡೀತದೆ. ಅದನ್ನು ಪಂಚಾಯತಿಯವರು ಕಾರ್ಯಕರ್ತ ಮಾಡ್ತಾರೆ. ನನ್ನ ಹೆಸರು ಛಾಯಾದೇವಿ ಸರ್, ಹಳೆಬೀಡು ಆಶಾ ಕಾರ್ಯಕರ್ತೆಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಮನೆ ಸುತ್ತಮುತ್ತ ಸ್ವಚ್ಛತೆ ಬಗ್ಗೆ ತಿಳಿಸ್ತೀವಿ, ಮತ್ತೆ ನಮ್ಮ ಆರೋಗ್ಯ ಅಲ್ಲದೆ ಸುತ್ತಮುತ್ತಲಿನ ಸ್ವಚ್ಛತೆ ಬಗ್ಗೆ ತಿಳಿಸ್ತೀವಿ ಜನಗಳಿಗೆ. ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ತೀವಿ, ಮತ್ತೆ ಸುತ್ತಮುತ್ತ ಎಲ್ಲ ಸ್ವಚ್ಛತೆ ಮಾಡಿಕೊಂಡು ನಾವಲ್ಲದೆ ಪರಿಸರನ ಸ್ವಚ್ಛವಾಗಿಟ್ಕೋಬೇಕು ಅಂತ ತಿಳಿಸ್ತೀವಿ. ನಮ್ಮ ಜೊತೆ ನಮ್ಮ ಜನಗಳ ಪರಿಸರ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು ಅಂತ ತಿಳಿಸ್ತೀವಿ. ಮೊದಲಿಗೆ ಸ್ವಚ್ಛತೆನೇ ನಮಗೆ ಆರೋಗ್ಯ ಸರ್, ಆರೋಗ್ಯವೇ ಭಾಗ್ಯ ಅಂದಂಗೆ ಸ್ವಚ್ಛತೆ ಮಾಡ್ಕೊಂಡ್ರೆ ನಮ್ಮಲ್ಲಿರೋ ಆರೋಗ್ಯ ನಮಗೆ ಕಾಪಾಡ್ಕೋಬಹುದು. ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೊಳ್ಳಕ್ಕೆ ನಮ್ಮ ಸ್ವಚ್ಛತೆ ನಾವೇ ಮಾಡ್ಕೋಬೇಕು ಸರ್. ನಾವಲ್ಲದೆ ನಮ್ಮ ಸುತ್ತಮುತ್ತಲಿನವರೆಗೂ ತಿಳಿಸ್ಬೇಕು, ನಮ್ಮ ಸ್ವಚ್ಛತೆ ನಾವೇ ಕಾಪಾಡ್ಕೋಬೇಕು, ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೋಬೇಕು.
ನನ್ನ ಹೆಸರು ರಾಧಾ ಅಂತೇಳಿ, ನಾನು ಎನ್ ಆರ್ ಎಲ್ ಎಂನ ಬೇಲೂರು ತಾಲೂಕು ಎನ್ ಆರ್ ಎಲ್ ಎಂನ ಕ್ಲಸ್ಟರ್ ಸೂಪರ್ವೈಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ಗ್ರಾಮ ಪಂಚಾಯತಿಯ ನಿರ್ದೇಶನದಂತೆ ನಾವು ಎನ್ ಆರ್ ಎಲ್ ಎಂನ ಸದಸ್ಯರು ಮತ್ತೆ ಎಲ್ಲಾ ಇಲಾಖೆಗಳ ಸದಸ್ಯರು ಕೂಡ ಈ ಒಂದು ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಈ ಸ್ವಚ್ಛತಾ ಸೇವಾ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಸುತ್ತಮುತ್ತ ಪರಿಸರ ಸ್ವಚ್ಛತೆಯಿಂದ ಇದ್ರೆ ನಾವೆಲ್ಲರೂ ಕೂಡ ಆರೋಗ್ಯದಿಂದ ಇರ್ತೀವಿ. ನಾವು ನಮ್ಮ ಮನೆಯ ಸುತ್ತಮುತ್ತ ಮಾತ್ರ ಅಲ್ಲದೆ ನಮ್ಮ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಗ್ರಾಮ ಪಂಚಾಯತಿ ನಿರ್ದೇಶನದಂತೆ ನಾವು ಈ ಒಂದು ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ನಮ್ಮ ಆರೋಗ್ಯ ಮತ್ತೆ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿರಬೇಕು ಅನ್ನೋ ಒಂದು ಉದ್ದೇಶ ಸರ್. ಅಲ್ಲ, ಪ್ರತಿದಿನ ಈ ಒಂದು ನಮ್ಮ ಸುತ್ತಮುತ್ತ ನಾವು ಬರೀ ನಮ್ಮ ಮನೆಯ ಮಾತ್ರ ಅಲ್ಲದೆ ನಮ್ಮ ಪರಿಸರವನ್ನ ಸ್ವಚ್ಛವಾಗಿಟ್ಕೋಬೇಕು, ನಮ್ಮ ಸುತ್ತಮುತ್ತಲಿನ ಪರಿಸರನ ಸ್ವಚ್ಛವಾಗಿಟ್ಕೊಂಡ್ರೆ ನಮ್ಮ ದೇಶ ಒಂದು ಸ್ವಚ್ಛತೆಯಿಂದ ಅಭಿವೃದ್ಧಿಯನ್ನು ಕಾಣುತ್ತೆ ಅನ್ನೋ ಒಂದು ಉದ್ದೇಶದಿಂದ ಪ್ರತಿದಿನ ಈ ಸ್ವಚ್ಛತೆಯನ್ನ ಸಾರ್ವಜನಿಕರಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅರಿವನ್ನ ಮೂಡಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಸರ್ಕಾರ ಹತ್ತು ಹಲವು ವರ್ಷಗಳಿಂದ ಬಿಸಿಯೂಟವನ್ನ ಮಕ್ಕಳಿಗೆ ಉಣಬಡಿಸ್ತಾ ಇದೆ. ಇನ್ನು ಇದನ್ನ ಗಮನಿಸಿದಂತಹ ಓರ್ವ ವ್ಯಕ್ತಿ ತಾನು ಬೆಳೆಯುತ್ತಿದ್ದಂತಹ ತರಕಾರಿಗಳನ್ನ ಈ ಸರ್ಕಾರದ ಯೋಜನೆಗೆ ಉಚಿತವಾಗಿ ಕೊಡ್ತೀನಿ ಅಂತ ಮುಂದೆ ಬಂದಿದ್ದಾನೆ. ದಕ್ಷಿಣ ಕನ್ನಡದ ಒಬ್ಬ ವ್ಯಕ್ತಿ ಮೊಹಮ್ಮದ್ ಶರೀಫ್ ಎಂಬಾತ ಈ ಕೆಲಸಕ್ಕೆ ಮುಂದಾಗಿದ್ದು ಸಾಕಷ್ಟು ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವರದ್ದೇ ಆದ ಒಂದು ತರಕಾರಿ ಅಂಗಡಿ ಸಹ ಇದೆ. ಹೀಗಾಗಿ ಪ್ರತಿದಿನ ಶಾಲೆಗೆ ನಾನು ಉಚಿತವಾಗಿ ತರಕಾರಿಯನ್ನ ಕೊಡ್ತೀನಿ ಮಕ್ಕಳಿಗೆ ಉಣಬಡಿಸೋದಕ್ಕೆ ಅಂತ ಹೇಳಿದ್ದಾರೆ. ಬನ್ನಿ ಹಾಗಾದ್ರೆ ಯಾರ ಆತ, ಯಾಕೆ ಈ ತರಹದ ಒಂದು ಉದ್ಯಮ ಕಾರ್ಯಕ್ಕೆ ಮುಂದಾದ್ರು, ಇವ್ರಿಗೆ ಏನು ಪ್ರೇರಣೆ ಆಯ್ತು ನೋಡೋಣ. ಅದನ್ನೇ ತೋರು.
ಅದನ್ನು ಇಟ್ಟು ಕೂತ್ಕೊಳ್ಳಿ.
ನಾನು ಈ ಒಂದು ಕೆಲಸಕ್ಕೆ ಯಾಕೆ ಕೈ ಹಾಕಿದೆ ಅಂತಂದರೆ, ಸರ್ಕಾರಿ ಶಾಲೆಯ ಉಳಿವಿನ ಬಗ್ಗೆ ಆಗಿ ನಾನು ಹೀಗೆ ಒಂದು ಕೆಲಸಕ್ಕೆ ಕೈ ಹಾಕಿದೆ. ನನಗೆ ಅದೊಂದು ಒಳ್ಳೆಯ ಅವಕಾಶ ಕೂಡ ಸಿಗುತ್ತೆ. ನಾನು ಕ್ರಮೇಣ ಅದನ್ನು ಕೊಡಲಿಕ್ಕೆ ಶುರು ಮಾಡಿ ಒಂದು ವರ್ಷ ನಂತರ ನಾನು ಒಂದು 3 ವರ್ಷ ನಂತರ ತರಕಾರಿ ಇವರಿಗೆ ಸಪ್ಲೈ ಮಾಡ್ತಾಯಿದ್ದೆ. ನಂತರ 3 ವರ್ಷ ನಂತರ ನಮಗೆ ಇಲ್ಲಿ ಗ್ರಾಮದ ಕೆಲಿಂಜ ಶಾಲೆ ಹಾಗೂ ಬಾಯಿಲ ಶಾಲೆ ಎರಡು ಸ್ಕೂಲ್ ಶಾಲೆ ಇತ್ತು. ಆ ಶಾಲೆಯಲ್ಲಿ ಕೂಡ ಇಂಥದೇ ಒಂದು ಪರಿಸ್ಥಿತಿ ನಿರ್ಮಾಣವಾಗ್ತಿತ್ತು. ಅಲ್ಲಿ ಒಂದು ಕೂಡ ಒಂದು 25 ಜನ 30 ಮಕ್ಕಳಿದ್ದರು. ಬಾಯಿಲ ಶಾಲೆಯಲ್ಲಿಯೂ ಸಾಧನ ಅದೇ 25 ಜನ 35 ಜನ. ಅದ ನಂತರ ಅದನ್ನು ನನಗೆ ಅವನ ಹತ್ರ ಈ ನಮ್ಮ ಶಿಕ್ಷಕಿ ಹತ್ರ ಮಾತಾಡಿ ನಮಗೆ ಕೂಡ ನನಗೆ ಒಂದು ವಿಷಯ ತಿಳಿಸಿದೆ. ಹಾಗೆ ಹೇಳಿದೆ, ಒಂದೇ ಸಲಿಗೆ ಅದು ಅವ್ನು ತಗೊಂಡು ಹೋಗುವ ವ್ಯವಸ್ಥೆ ಇರುವಾಗ ನಾನು ಅದನ್ನು ಅದರಲ್ಲಿ ಕೊಟ್ಟು ಬಿಡ್ತೇನೆ. ವಾರಕ್ಕೆ 1 ಸರ್ತಿ ಅಥವಾ 2 ಸರ್ತಿ ನನಗೆ ಎಷ್ಟು ಬೇಕು ಕೇಳಿ ಅದು ನಾನು ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಮತ್ತು ಅದನ್ನು ಅದು 3 ವರ್ಷ ಈಗ ಕಂಟಿನ್ಯೂಸ್ ಆಗಿ ಆ 3 ವರ್ಷ ನಂತರ 5 ಈಗ 8 ವರ್ಷ ಆಗ್ತಾ ಬಂತು. ಕಳೆದ 5 ವರ್ಷಗಳಿಂದ ಕೆಲಿಂಜ ಮತ್ತು ಬಾಯಿಲ ಶಾಲೆಗೂ, ಈಗ 8 ವರ್ಷಕ್ಕೆ ನಿರಂತರವಾಗಿ ಒಂದು 8 ವರ್ಷದಿಂದ ಮಜ್ಜಿ ಶಾಲೆಗೂ, ಮತ್ತು ಇತ್ತೀಚೆಗೆ ಒಂದು 4 ವರ್ಷಗಳಿಂದ ಕಂಚಿ ನಡ್ಕೋಬೋದು ಶಾಲೆಗೆ ಕೂಡ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ಹಾಗೆಯೇ ಒಂದು ಬಹಳ ನಿರ್ಗತಿಕತೆಯಿಂದ ಶಾಲೆ. ಅಲ್ಲಿ ಈಗಲೂ ಕೂಡ ಒಂದು ಸ್ವಲ್ಪ ಬಹಳ ಮೂಲ ಸೌಕರ್ಯ ಬಹಳ ಕಡಿಮೆ ಇದೆ. ಈಗಲೂ ಕೂಡ ನಾನು ಲಾಸ್ಟ್ ಟೈಮ್ ಆ ಶಾಲೆಗೆ ವಿಸಿಟ್, ನನಗೆ ಸರ್ಕಾರಿ ಶಾಲೆಯಲ್ಲಿ ಸ್ವಲ್ಪ ವಿಸಿಟ್ ಮಾಡೋದು, ಆ ಸರ್ಕಾರಿ ಶಾಲೆ ಮಕ್ಕಳ ಹತ್ರಗೂ ಸ್ವಲ್ಪ ಬೆರೆಸುವುದಂದರೆ ಭಾಳ ಖುಷಿ. ಈಗ ಸಮಯದ ಕೊರತೆ ಇದ್ದರು ಎಲ್ಲ, ಯಾವಾಗಾದರೂ ಒಮ್ಮೆ ಅವಕಾಶ ಸಿಕ್ಕಿದಾಗ ನಾನು ಬಂದು ಅವ್ರ ಹತ್ರ ಮಾತಾಡಿ ಕೂತ್ಕೊಂಡು ಅವ್ರ ಹತ್ರ ಕೂಡ್ಕೊಂಡು ಅವ್ರ ಹತ್ರ ಊಟ ಮಾಡಿ ಅವ್ರ ಹತ್ರ ಕುಶಲೋಪಕಾರಿ ಮತ್ತು ಮಾತಾಡಿಸಿ ಎಲ್ಲ ಹೋಗೋದಂದರೆ ಸರ್ಕಾರಿ ಶಾಲೆಯಲ್ಲಿ ಕಲಿಯುವ ಮಕ್ಕಳಿಂದ ನನಗೆ ಭಾಳ ಖುಷಿ. ಈಗ ಖಾಸಗೀಕರಣ ಆಗಿಕೊಂಡು ನನಗೆ ಆದ ಈ ಸರ್ಕಾರಿ ಶಾಲೆಯ ಅಳಿವು ಆಗ್ತಾ ಇದೆ. ಅದು ಹಾಗೆ ಆಗಬಾರ್ದು, ಅದು ಉಳಿದು ಬೆಳೆದು ಒಂದು ಒಳ್ಳೆಯ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ನನ್ನ ಈ ಒಂದು ಆಸೆ ಸರ್. ಅದಕ್ಕೆ ನಿಜವಾಗಿ ಏನಂತಂದರೆ ನನ್ನ ಒಂದರಿಂದ ಆಗೋದಿಲ್ಲ, ನನ್ನ ಒಬ್ಬನ ಕೈಯಿಂದ ಆಗೋದಿಲ್ಲ. ಅಂದರೆ 4 ಶಾಲೆಗೆ ಕೊಡ್ಬೋದು, ಇನ್ನೂ ಹೆಚ್ಚು ಶಾಲೆಗೆ ಕೊಡಲಿಕ್ಕೆ ಅನ್ನೋದು ಸ್ವಲ್ಪ ನನಗೆ ಆದಾಯದ ಸ್ವಲ್ಪ ಕಡಿತಾ ಇದೆ. ಈಗ ನಮಗೀಗ ಅಣ್ಣನವರು ಸ್ವಲ್ಪ ಬ್ಯಾಕ್ ಬೋನ್ ಆಗಿ ಸ್ವಲ್ಪ ನಿಂತಿದ್ದರಿಂದ ಒಂದು 4 ಶಾಲೆಗೆ ಈಗ ಹೋಗ್ತಾ ಇದೆ. ಇನ್ನೂ ಕೂಡ ಕಂಟಿನ್ಯೂಸ್ ಎಲ್ಲ ಶಾಲೆಗೆ ಕೊಡಲಿಕ್ಕೆ ಅನ್ನೋದನ್ನು ನಮಗೆ ಆಗುತ್ತಿಲ್ಲ. ಅದಕ್ಕೆ ಆ ಏರಿಯಾದ ನಮ್ಮ ಒಂದು ಹತ್ತಿರ ಶಾಲೆಯಲ್ಲಿ ಹತ್ತಿರ ಇರುವಂಥ ಒಂದು ತರಕಾರಿ ಅಂಗಡಿಯವರು ಪ್ರತಿಯೊಬ್ಬರು ಒಳ್ಳೆಯ ರೀತಿಯ ಒಂದು ಮನಸ್ಸು ಮಾಡಿ ಅವರು ಕೂಡ ಇಂಥ ಒಂದು ಪ್ರೇರೇಪಣೆ ಆಗಲಿ ಅನ್ನೋದು ಮಾತ್ರ ಒಂದು ಉದ್ದೇಶವಾಗಿ ನಾನು ಈ ಒಂದು ಈ ವೇದಿಕೆಗೆ ಬಂದಿದ್ದೇನೆ. ಅವರು ನಾನು ವೇದಿಕೆಯನ್ನು ಒಂದು ಆಶ್ವಾಸನೆ ಇಟ್ಟುಕೊಂಡು ಬರೋದಿಲ್ಲ, ಇನ್ನೊಬ್ಬರಿಗೆ ಮಾದರಿಯಾಗಲಿ ಅನ್ನುವಂಥದ್ದು ಮಾತ್ರ ನನ್ನ ಉದ್ದೇಶ. ಪ್ರತಿಯೊಬ್ಬ ತರಕಾರಿ ಅಂಗಡಿ ಕೂಡ ಅಥವಾ ತರಕಾರಿ ಅಂತಲೇ ಮಾತ್ರ ಅಲ್ಲ, ಪ್ರತಿಯೊಬ್ಬರು ಕೂಡ ಶಾಲೆಯ ಒಂದು ಅಂಗಡಿಯಲ್ಲಿ ಒಂದು ನಾನೀಗ ಒಂದು ಮುನ್ನೆಯಿಂದ ಒಂದು ಕಾರ್ಯಕ್ರಮ ಮಾಡಿದೆ, ಸರ್ಕಾರಿ ಶಾಲೆ ಉಳಿವಿಕೆ ಬಗ್ಗೆ ಒಂದು ಕೈಕಾಣಿಕೆ ಅನ್ನುವಂಥದ್ದು ಲಾಸ್ಟ್ ಟೈಮ್ ಕೂಡ ನಮ್ಮ ಪದ್ಮಶ್ರೀ ಹಾಜಬ್ಬರ್ ಅವರು ಉದ್ಘಾಟನೆ ಮಾಡಿದಂಥದ್ದು ಅದು ಈಗ ಚಾಲನೆಯಲ್ಲಿದೆ. ಆಗ ನನಗೆ ಅದೊಂದು ಒಳ್ಳೆಯ ಪ್ರಶಂಸೆ ಇದೆ. ನಮಗೆ ಈಗ ಸಾಧಾರಣ ಒಂದು ಅದರಿಂದ ಕೂಡ ಒಂದು ದೊಡ್ಡ ಮೊತ್ತ ಸಂಗ್ರಹಿಸಿದೆ. ಪ್ರತಿಯೊಂದು ಅಂಗಡಿಗಳಲ್ಲಿ ಅಂತ ಒಂದು ಕೈಕಾಣಿಕೆಯನ್ನು ಮಾಡಿ ಸರ್ಕಾರಿ ಶಾಲೆ ಉಳಿವಿಕೆ ಅಂತ ಮಾಡಿಟ್ಟರೆ ಎಲ್ಲ ನಮ್ಮ ಸರ್ಕಾರಿ ಶಾಲೆ ಉಳಿವಿಕೆ ಒಂದು ಒಳ್ಳೆಯ ರೀತಿಯ ಒಂದು ಪ್ರಶಂಸೆ ಸಿಗ್ತದೆ ಅನ್ನುವಂಥದ್ದು ನನ್ನೊಂದು ಭಾವೆ. ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಬೇಕು. ನನ್ನ ಊರ ಶಾಲೆ ಕೂಡ ಇದೆ ಸರ್, ಸರ್ಕಾರಿ ಶಾಲೆ ನನ್ನ ನಂದಾವರ ಸರ್ಕಾರಿ ಶಾಲೆ ಕೂಡ ಒಂದು ಹಳೆ ಕಟ್ಟಡ, ಅದು ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ಅದನ್ನು ಕೂಡ ನನಗೆ ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗಿ ಅದನ್ನು ಬೆಳೆಸಬೇಕು, ಅದರಲ್ಲಿ ಕೂಡ ನನಗೆ ಒಳ್ಳೆಯ ರೀತಿಯಲ್ಲಿ ಮಾಡಬೇಕನ್ನುವಂಥದ್ದು ನನಗೆ ಒಂದು ತುಂಬ ಆಸೆ ಇದೆ. ಅಲ್ಲಿ ಕೂಡ ಹಳೆ ವಿದ್ಯಾರ್ಥಿ ಸಂಘದವರು ಕೂಡ ಅದನ್ನು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಊರವರ ಸಹಕಾರ ಬೇಕು. ಇಂಥ ಒಂದು ಕೈಕಾಣಿಕೆಗಳೆಲ್ಲ ನಮಗೆಲ್ಲ ಸಿಕ್ಕಿದರೆ ಅದನ್ನು ಏನು ಎಲ್ಲವನ್ನು ಸರ್ಕಾರಕ್ಕೆ ಹಾಕಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ನಮ್ಮ ಪ್ರಯತ್ನದಿಂದ ಮಾಡಿದರೆ ಅದು ಸರ್ಕಾರದಿಂದ ಒಟ್ಟಿಗೆ ಕೂಡಿ ಅದನ್ನು ಮಾಡ್ಬೋದು ಅನ್ನೋಂಥ ನನ್ನ ಒಂದು ಆಸೆ ಇದೆ. ಅದು ಕೂಡ ಈಗ ಎಲ್ಲರೂ ಕೊಟ್ಟಿದ್ದಾರೆ, ಆಸೆಯನ್ನು ಕೊಟ್ಟಿದ್ದಾರೆ, ಅವ್ರು ಮಾಡ್ತೇನೆ ಅಂತ ಹೇಳಿದ್ದಾರೆ.